नमस्कार नान शर्मिता शेट्टि मरळी कांग्रेस के सेर्तारा एच विश्वनाथ बेळवणिगे गमनिसुत्ता इद्रे हागे अनिसुत्ता इदे सिद्धरामय्य अवरन्न भेटियागिद्दारे विश्वनाथ नेन्ने मल्लिकार्जुन खर्गे अवरन्न भेटियागिद्रु इवत्तु सिद्धरामय्य अवरन्न भेटियागि चर्चेयन्न माडिद्दारे सहजवागि ई राजकीय बेळवणिगे कुतूहलवन्न मूडिसुत्ता इदे अदरल्लू विश्वनाथ अवर नडे इत्तीचेगे सिद्धु अवर बग्गे साफ्ट् आगि माताड्ता इद्रु विश्वनाथ चुनावणे हत्र आग्ता इद्दंते मरळी कांग्रेस के होग्तारा विश्वनाथ अंत चर्चे नड़ीता है बे विश्वनाथ और सिद्धरामय्य हुषारिरलिल्वल्ल आरोग्य स्वल्प व्यत्यास आगित्तल्ल सो आरोग्य विचारिसिकोंडु होगोण अंत बंदिद्दे अष्टे यावुदे राजकीय विषय बगे चर्चे आगिल्ल मुंदे सूक्त संदर्भदल्लि निर्धार माड्तीनि अंत विश्वनाथ हेळिद विधानसभा विरोध पक्ष नायक सिद्धरामय्य आरोग्य विचार भेटी हूगुच्छ को स्पीडी रिकवरी अंत हमोदर बेंद्रे सिद्धरामय्य नावे कांग्रेस केस नम मैसूर भाग हिरीय नायक कूड़ा इतना आरोग्य सरीदे समय समय यार बंद आरोग्य विचार बेग गुण आगलप अंत आरइके नम राजकीय सहिष्णुते बंद अधिकृत सरकारी निवेशी शीघ्र गुणमुखर अंत हारैसी हमता विधानसभा विरोध पक्ष नायक सिद्धरामय्य विश्वनाथ सिद्धरामय्य भेटी विचार स्वल्प कादु नोडी अंत केपीसीसी कार्याध्यक्ष ईश्वर खंड्रे सेर्तारो इल्वो वेट नोडी अंत ईश्वर खंड्रे हलवारु शासकरु अर्जी हाकिदारे कांग्रेस पक्ष सेर्पडेगे सूक्त समय बंदाग ಈ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ ಅದಕ್ಕೆ ಕಾದು ನೋಡಿ ಅಂತ ಹೇಳಿದ್ದಾರೆ ಈಶ್ವರ ಖಂಡ್ರೆ ಕಾದು ನೋಡಿ ವಿಶ್ವನಾಥ್ ಅವರಿಗೆ ಒಳಗೆ ಮಾತನಾಡ್ತಾ ಇದ್ದಾರೆ ಬರ್ತಾರೆ ಹೊರಗಡೆ ಅವರಿಗೆ ನೇರವಾಗಿ ಪ್ರಶ್ನೆ ಕೇಳಿ ನಿಮಗೆ ಉತ್ತರ ಸಿಗುತ್ತದೆ ನಾನು ಅಂತಿಮವಾಗಿ ತೀರ್ಮಾನ ಆಗುವವರೆಗೆ ಯಾವುದೇ ರೀತಿಯ ಪ್ರತಿಕ್ರಿಯೆ ಕೊಡಲಿಕ್ಕೆ ಇಷ್ಟಪಡೋದಿಲ್ಲ ಬಹಳಷ್ಟು ಜನ ಗೌಪ್ಯವಾಗಿ ನಮ್ಮ ನಾಯಕರಿಗೆ ಭೇಟಿಯಾಗಿದ್ದಾರೆ ಬಹಳಷ್ಟು ಜನ ಅರ್ಜಿ ಹಾಕಿಕೊಂಡಿದ್ದಾರೆ ಅದರ ಬಗ್ಗೆ ವರಿಷ್ಠರು ತೀರ್ಮಾನ ಮಾಡುತ್ತಾರೆ ಅಂತ ಹೇಳಿದ್ದೇನೆ ಈ ಬಗ್ಗೆ ನೋಡಿ ಅದರ ಬಗ್ಗೆ ಈಗ ನಾನು ಪ್ರತಿಕ್ರಿಯೆ ಕೊಡೋದು ಒಳ್ಳೆಯದಲ್ಲ ದಿನೇ ದಿನೇ ಸಂಖ್ಯೆ ಹೆಚ್ಚಿಗೆ ಹಾಕೊಂಡು ಹೋಗ್ತದೆ ನೋಡಿ ಈಗ ನಂಬರ್ ಎಲ್ಲ ಗೌಪ್ಯವಾಗಿ ಇಡಬೇಕಾಗುತ್ತೆ ನಂಬರ್ ಬಹಿರಂಗವಾಗಿ ಹೇಳಿಕೆ ಹೆಂಗ್ ಬರುತ್ತೆ ಹೇಳ್ತಾರೆ ಅದು ರಿವರ್ಸ್ ಸ್ಟಾರ್ಟ್ ಆಗಿದೆ ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ರಿಪೋರ್ಟರ್ ಕೃಷ್ಣ ಕೃಷ್ಣ ಬಿಜೆಪಿಗೆ ಹೋದ್ಮೇಲೆ ಅಂದುಕೊಂಡಂತೆ ಸೂಕ್ತ ರೀತಿಯ ಸ್ಥಾನಮಾನಗಳು ವಿಶ್ವನಾಥ್ ಅವರಿಗೆ ಸಿಗಲಿಲ್ಲ ಆಗ್ಲಿಂದ ಒಂದಿಷ್ಟು ಅಸಮಾಧಾನಗಳು ಅವರಲ್ಲಿ ಇತ್ತು ಬಹಿರಂಗವಾಗಿ ಅದನ್ನು ವ್ಯಕ್ತಪಡಿಸಿಕೊಂಡು ಬಂದಿದ್ರು ಸೋ ಇತ್ತೀಚಿನ ಬೆಳವಣಿಗೆ ಗಮನಿಸಿದಾಗ ಖರ್ಗೆ ಅವರನ್ನು ಭೇಟಿಯಾಗಿರೋದು ಸಿದ್ದರಾಮಯ್ಯ ಅವರ ಬಗ್ಗೆ ಒಂದಿಷ್ಟು ಸಾಫ್ಟ್ ಕಾರ್ನರ್ ಆಗಿ ಮಾತಾಡಿರೋದು ಈಗ ಅವರನ್ನು ಭೇಟಿಯಾಗಿರೋದು ನೋಡಿದ್ರೆ ಈಗ ಕಾಂಗ್ರೆಸ್ ಸೇರ್ಪಡೆಗೆ ಅಧಿಕೃತವಾಗಿ ಒಂದು ಮುಹೂರ್ತ ಏನಾದರೂ ಫಿಕ್ಸ್ ಮಾಡ್ಕೊಂಡಿದ್ದಾರಾ ಖಂಡಿತವಾಗ್ಲು ಶರ್ಮಿತ ಅದೇ ಒಂದು ಕಾರಣಕ್ಕೋಸ್ಕರವಾಗಿನೇ ಅವರು ಭೇಟಿಯನ್ನು ಮಾಡಿದ್ದಾರೆ ಅನ್ನೋದು ಹೇಳಾಗ್ತಾ ಇದೆ ಹಿಂದೆ ನೀವು ಗಮನಿಸಿರಬಹುದು ಶರ್ಮಿತ ಬಹಳಷ್ಟು ಬಾರಿ ಹಿಂದೆ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯರಿಗೆ ಬೇರೆ ಏನಾದರೂ ಅನಾರೋಗ್ಯ ಸಂದರ್ಭದಲ್ಲಿ ಎಚ್ ವಿಶ್ವನಾಥ್ ಅವರು ಎಲ್ಲೂ ಕೂಡ ಕಾಣಿಸ್ಕೊಂಡಿರಲಿಲ್ಲ ಆದರೆ ಈಗ ಚುನಾವಣೆ ಹತ್ತಿರ ಬಂದಂಥ ಸಂದರ್ಭದಲ್ಲಿ ಇಲ್ಲೊಂದು ಕಡೆ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯರಿಗೆ ಸ್ವಲ್ಪ ಹುಷಾರಿರಲಿಲ್ಲ ಇಂತಹ ಸಂದರ್ಭದಲ್ಲಿ ಅವರ ಆರೋಗ್ಯ ವಿಚಾರಣೆ ಮಾಡುವಂಥ ನೆಪದಲ್ಲಿ ಬಂದು ಭೇಟಿ ಮಾಡಿ ಒಂದು ಮಹತ್ವದ ಮಾತುಕತೆ ನಡೆಸಿದರೆ ಬಹುಶಃ ಅವರು ಮುಂಬರ್ತಕ್ಕಂಥ ದಿನಗಳಲ್ಲಿ ಕಾಂಗ್ರೆಸ್ ಸೇರ್ಪಡೆ ಆಗುವಂಥದ್ದು ಬಹುತೇಕವಾಗಿ ಖಚಿತವಾಗುತ್ತೆ ಅನ್ನೋದಕ್ಕೆ ಕೂಡ ಹೇಳಲಾಗ್ತಾ ಇದೆ ಈಗ ಮುಖ್ಯವಾಗಿ ಈಗಾಗಲೇ ಇಲ್ಲೊಂದು ಕಡೆ ಎಚ್ ವಿಶ್ವನಾಥ್ ಅವರು ಬಿಜೆಪಿಯಲ್ಲಿ ಅಸಮಾಧಾನಗೊಂಡಿದ್ದಾರೆ ಸೂಕ್ತವಾದಂಥ ಸ್ಥಾನಮಾನ ಕೂಡ ಸಿಕ್ಕಿಲ್ಲ ಅದರ ಜೊತೆಗೆ ಮಂತ್ರಿ ಸ್ಥಾನದ ಆಕಾಂಕ್ಷೆ ಕೂಡ ಆಗಿದ್ರು ಆದರೆ ಎಲ್ಲೊಂದು ಕಡೆ ಅವರಿಗೆ ಪಕ್ಷದಲ್ಲೂ ಕೂಡ ಸರಿಯಾಗಿ ನಡೆಸ್ಕೊಂಡಿಲ್ಲ ಅನ್ನೋದು ಕೂಡ ಅವರ ಬೇಸರಕ್ಕೆ ಕಾರಣವಾಗಿದೆ ಮತ್ತೆ ಈಗಾಗಲೇ ಸರ್ಕಾರದಲ್ಲಿ ಅವರು ಅಂದ್ಕೊಂಡಂಗೆ ಕೆಲಸ ಕಾರ್ಯಗಳು ಕೂಡ ಆಗ್ತಾ ಇಲ್ಲ ಅನ್ನುವಂಥದ್ದು ಮತ್ತೆ ಬೇರೆ ಬೇರೆ ಅಭಿವೃದ್ಧಿ ವಿಚಾರಗಳಲ್ಲೂ ಕೂಡ ಇಲ್ಲೊಂದು ಕಡೆ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರು ಅವರಿಗೆ ಒಲವನ್ನು ತೋರಿಲ್ಲ ಅನ್ನುವಂಥದ್ದು ಮತ್ತೆ ಇದೇ ಒಂದು ವಿಚಾರ ಸಾಕಷ್ಟು ಆ ಒಂದು ರೀತಿ ಅಸಮಾಧಾನಕ್ಕೆ ಕಾರಣವಾಗಿದೆ ಮತ್ತೆ ಬಿಜೆಪಿಯಲ್ಲಿ ಮತ್ತೆ ಮುಂದುವರೆದರೆ ಮುಂಬರ್ತಕ್ಕಂಥ ದಿನಗಳಲ್ಲಿ ತನ್ನ
ತನ್ನ ರಾಜಕೀಯ ಭವಿಷ್ಯ ಕೂಡ ಸಂಪೂರ್ಣವಾಗಿ ಹಾಳಾಗಬಹುದು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಒಂದಷ್ಟು ಆಲೋಚನೆಯನ್ನ ಎಚ್ ವಿಶ್ವನಾಥ್ ಅವರು ಮಾಡಿದ್ದಾರೆ. ಆದರೆ ಸದ್ಯಕ್ಕೆ ಆ ಒಂದು ಆಲೋಚನೆಯನ್ನ ಮಾಡಿದರೂ ಕೂಡ ಸದ್ಯಕ್ಕೆ ಯಾವುದೇ ನಿರ್ಧಾರವನ್ನ ಎಚ್ ವಿಶ್ವನಾಥ್ ಅವರು ಪ್ರಕಟವನ್ನ ಮಾಡಿಲ್ಲ. ಆದರೆ ಮುಂಬರುವ ದಿನಗಳಲ್ಲಿ ವಿಧಾನಸಭಾ ಚುನಾವಣೆ ಇನ್ನೇನು ಹತ್ತಿರ ಬಂದಂತ ಸಂದರ್ಭದಲ್ಲಿ ಒಂದಷ್ಟು ನಿರ್ಧಾರವನ್ನ ಪ್ರಕಟ ಮಾಡುವಂತ ಸಾಧ್ಯತೆ ಇದೆ. ಈಗಾಗಲೇ ನ್ಯೂಸ್ 18 ಕನ್ನಡಕ್ಕೆ ಈ ಹಿಂದೆನೇ ಹಲವು ಬಾರಿ ಮುಖ್ಯವಾಗಿ ಎಚ್ ವಿಶ್ವನಾಥ್ ಅವರು ಸ್ಪಷ್ಟಪಡಿಸಿದ್ರು, ಸುಳಿವನ್ನ ಕೂಡ ಕೊಟ್ಟಿದ್ರು. ಅಂದ್ರೆ ಈಗಾಗಲೇ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅತ್ಯಂತ ಹಿರಿಯ ನಾಯಕರಾಗಿದ್ದಾರೆ, ಅವರು ಕಾಂಗ್ರೆಸ್ ರಾಷ್ಟ್ರೀಯ ಪಕ್ಷದ ಅಧ್ಯಕ್ಷರಾಗಿದ್ದಾರೆ. ಹಿಂದೆ ಕಾಂಗ್ರೆಸ್ ಪಕ್ಷದಲ್ಲಿ ಹಿರಿಯರಿಗೆ ಒಂದು ರೀತಿ ಬೆಲೆ ಸಿಗ್ತಾ ಇರಲಿಲ್ಲ, ಆದರೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಧ್ಯಕ್ಷ ಸ್ಥಾನದಿಂದಾಗಿ ಎಲ್ಲ ಒಂದು ಕಡೆ ಹಿರಿಯರಿಗೆ ಬೆಲೆ ಸಿಗಬಹುದು ಅನ್ನೋ ಒಂದು ವಿಶ್ವಾಸವನ್ನು ಕೂಡ ಎಚ್ ವಿಶ್ವನಾಥ್ ಅವರು ವ್ಯಕ್ತಪಡಿಸಿದ್ರು. ಬಹುಶಃ ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಷ್ಟ್ರೀಯ ಅಧ್ಯಕ್ಷರಾದ ನಂತರವಾಗಿ ನಾನು ಕೂಡ ತನ್ನನ್ನು ಕೂಡ ಒಂದು ರೀತಿ ಕಾಂಗ್ರೆಸ್ನಲ್ಲಿ ಚೆನ್ನಾಗಿ ನಡೆಸ್ಕೊಳ್ಬಹುದು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಕೂಡ ಅವರು ಕಾಂಗ್ರೆಸ್ಗೆ ಮರಳುವಂತ ವಿಚಾರವಾಗೂ ಕೂಡ ಅವರು ನಿರ್ಧಾರ ಮನಸ್ಸನ್ನು ಮಾಡಿದ್ದಾರೆ ಅನ್ನುವಂಥದ್ದು. ಆದರೆ ಈ ಬಗ್ಗೆ ಕೆಲವೇ ದಿನಗಳಲ್ಲಿ ಮಾಧ್ಯಮಗಳಿಗೆ ಹೇಳಿಕೆ ಕೊಡೋದ್ರ ಮುಖಾಂತರವಾಗಿನೇ ನಿರ್ಧಾರ ಪ್ರಕಟವನ್ನ ಮಾಡ್ತೇನೆ ಅನ್ನೋ ಮಾತನ್ನ ವಿಶ್ವನಾಥ್ ಅವರು ಹೇಳಿದ್ದಾರೆ. ಬಹುಶಃ ಇನ್ನು ಸ್ವಲ್ಪ ದಿನಗಳಲ್ಲೇ ವಿಶ್ವನಾಥ್ ಅವರು ಮುಖ್ಯವಾಗಿ ಅಂದ್ರೆ ತನ್ನ ಪುತ್ರನ ರಾಜಕೀಯ ಭವಿಷ್ಯಕ್ಕೋಸ್ಕರವಾಗಿನೇ ಈ ಒಂದು ನಿರ್ಧಾರವನ್ನು ಅಂದ್ರೆ ಬಿಜೆಪಿ ತರದು ಕಾಂಗ್ರೆಸ್ ಇರುವಂತಹ ನಿರ್ಧಾರವನ್ನ ತೀರ್ಮಾನವನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಯಾಕಂದ್ರೆ ಈಗಾಗಲೇ ಎಚ್ ವಿಶ್ವನಾಥ್ ಅವರಿಗೆ ವಯಸ್ಸಾಗಿದೆ, ಮುಂಬರ್ತಕ್ಕಂಥ ದಿನಗಳಲ್ಲಿ ಅವರು ಪಕ್ಷ ಸಂಘಟನೆ ಮಾಡೋದಕ್ಕೂ ಕೂಡ ಕಷ್ಟ ಆಗುತ್ತೆ, ಮತ್ತೆ ಅವರಿಗೆ ಕಾಂಗ್ರೆಸ್ನಲ್ಲೂ ಕೂಡ ಟಿಕೆಟ್ ತೆಗೆದುಕೊಡ ಕಷ್ಟ ಆಗುತ್ತೆ. ಆದ್ರೆ ತನ್ನ ಪುತ್ರನ ರಾಜಕೀಯ ಭವಿಷ್ಯಕ್ಕಾಗಿ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಮರಳುವಂತ ಸಾಧ್ಯತೆ ಇದೆ. ಆದ್ರೆ ಸದ್ಯಕ್ಕಂತೂ ಈಗ ಆರೋಗ್ಯ ವಿಚಾರಿಸುವ ನೆಪದಲ್ಲಿ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಜೊತೆಗೆ ಸುದೀರ್ಘವಾಗಿ ಎಚ್ ವಿಶ್ವನಾಥ್ ಅವರು ಚರ್ಚೆಯನ್ನ ಮಾಡಿದ್ದಾರೆ. ಇನ್ನು ಸ್ವಲ್ಪ ದಿನಗಳಲ್ಲೇ ಅವರು ಬಿಜೆಪಿ ತೆರೆದು ಕಾಂಗ್ರೆಸ್ ಸೇರುವಂತ ನಿರ್ಧಾರವನ್ನು ಕೂಡ ಪ್ರಕಟ ಮಾಡುವಂತ ಸಾಧ್ಯತೆ ಇದೆ. ಬೆಳಗಾವಿಯಲ್ಲಿ ಗಡಿ ವಿವಾದ ತಾರಕಕ್ಕೇರಿದೆ. ಬೆಳಗಾವಿಯಲ್ಲಿ ಕರವೇ ಪ್ರತಿಭಟನೆಗೆ ಶಿವಸೇನೆ ಪ್ರತೀಕಾರವನ್ನು ತೀರಿಸಿಕೊಳ್ಳೋಕೆ ಹೊರಟಿದೆಯಾ? ಮಹಾರಾಷ್ಟ್ರದ ವಾಹನಗಳ ಮೇಲಿನ ದಾಳಿಗೆ ಪ್ರತೀಕಾರ ತೀರಿಸಿಕೊಳ್ಳೋದಕ್ಕೆ ಈಗ ಒಂದು ಟೈಮ್ ಕೂಡ ಫಿಕ್ಸ್ ಮಾಡಿಕೊಂಡಿದ್ದಾರೆ. ಗಡಿಗೆ ಬಂದು ಪ್ರತಿಭಟನೆ ಮಾಡ್ತೀವಿ ಅಂತ ಶಿವಸೇನೆ ಹೇಳಿದೆ. ಶಿವಸೇನೆ ಕೊಲ್ಹಾಪುರ ಜಿಲ್ಲಾಧ್ಯಕ್ಷ ವಿಜಯ್ ದೇವಣೆ ಅವರು ಈ ಹೇಳಿಕೆ ಕೊಟ್ಟಿರೋದು. ಸಂಜೆ 4 ಗಂಟೆ ಹೊತ್ತಿಗೆ ಗಡಿಯಲ್ಲಿ ನಾವು ಬರ್ತೀವಿ, ಪ್ರತಿಭಟನೆ ಮಾಡ್ತೀವಿ, ಪ್ರತೀಕಾರ ತೀರಿಸಿಕೊಳ್ತೀವಿ ಅಂತ ಹೇಳಿದ್ದಾರೆ. ಕಾರ್ಯಕರ್ತರೊಂದಿಗೆ ಬಂದು ಪ್ರತಿಭಟನೆ ಮಾಡ್ತೀವಿ ಅಂತ ದೇವಣೆ ಅವರ ಸ್ಟೇಟ್ಮೆಂಟ್ ಇದೆ. ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ನೂರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಬೆಳಗಾವಿ ಪ್ರವೇಶ ಮಾಡಬೇಕು. ಅಲ್ಲಿ ಎರಡು ವಿಷಯವಾಗಿ, ಒಂದು ಮಹಾರಾಷ್ಟ್ರ ಪದೇ ಪದೇ ಗಡಿ ವಿಷಯವಾಗಿ ಖ್ಯಾತೆ ತೆಗಿತಾ ಇರೋದು, ಮತ್ತೊಂದು ಇತ್ತೀಚೆಗೆ ಕನ್ನಡ ಧ್ವಜವನ್ನು ಹಾರಿಸಿದ್ದಕ್ಕೆ ವಿದ್ಯಾರ್ಥಿ ಮೇಲೆ ಏನು ಹಲ್ಲೆ ಆಯಿತು, ಆ ಘಟನೆಯನ್ನು ಖಂಡಿಸಿ ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಮಾಡಕ್ಕೆ ಹೊರಟಿದ್ರು. ಆದರೆ ಟೋಲ್ಗೇಟ್ ಬಳಿಯಲ್ಲೇ ಕರವೇ ಕಾರ್ಯಕರ್ತರನ್ನು ತಡೆದಾಗ ಮಹಾರಾಷ್ಟ್ರ ನೋಂದಣಿ ಇರುವಂಥ ವಾಹನಗಳನ್ನು ಗುರಿಯಾಗಿಸ್ಕೊಂಡು ಕಲ್ಲು ತೂರಾಟ ಮಸಿ ಬಳಿಯೋ ಪ್ರಯತ್ನಗಳಾಯ್ತಲ್ಲ, ಅದಕ್ಕೀಗ ಪ್ರತೀಕಾರ ಅಂತ ಶಿವಸೇನೆ ಹೇಳ್ತಾರೆ. ಮಹಾರಾಷ್ಟ್ರ ರಾಜ್ಯಕ್ಕೆ ಸಮನ್ವಯಕ ಮಂತ್ರಿ ಚಂದ್ರಕಾಂತ್ ದಾದಾ ಪಾಟೀಲ್, ದುಸರೆ ಸಮನ್ವಯಕ ಮಂತ್ರಿ ಶಂಭುರಾಜ್ ದೇಸಾಯಿ ಯಾನೀ ಬೆಳಗಾವಿಲಾ ಜಾಣ್ಯಾಚಾ ನಿರ್ಣಯ 2 ವೇಳಾ ರದ್ದ ಕೆಲಾ. ಹಿ ಭೂಮಿಕಾ ದೋನ್ಹೀ ಸಮನ್ವಯಕ ಮಂತ್ರ್ಯಾಂಚೀ ಸಂಶಯಾಸ್ಪದ ಆಹೆ. ಆಣಿ ಯಾಸಾಠೀ ಕೊಲ್ಹಾಪುರ್ ಜಿಲ್ಲಾ ಶಿವಸೇನಾ ಮಹಾರಾಷ್ಟ್ರ ಕರ್ನಾಟಕ ಸೀಮೆವರ ಕೊಗುನೂಳ ಯೇಥೆ आज सायंकाळी 5 वाजता आपली भूमिका स्पष्ट करणार. महाराष्ट्र राज्याचे समन्वयक मंत्री चंद्रकांत दादा पाटील, दुसरे समन्वयक मंत्री शंभूराज देसाई यांनी बेळगावला जाण्याचा निर्णय 2 वेळा रद्द केला. ही भूमिका दोन्ही समन्वयक मंत्र्यांची संशयास्पद आहे आणि यासाठी कोल्हापूर जिल्हा शिवसेना ಮಹಾರಾಷ್ಟ್ರ ಕರ್ನಾಟಕ ಸೀಮೆವರೆಗೆ. ಸೋ ಈಗ ಸಂಜೆ 4 ಗಂಟೆಗೆ ನಾವು ಗಡಿ ಭಾಗಕ್ಕೆ ಬರ್ತೀವಿ, ಪ್ರತಿಭಟನೆ ಅಲ್ಲೇ ಬಂದ್ ಮಾಡ್ತೀವಿ ಅಂತ ಶಿವಸೇನೆ ಅವರು ಪ್ರತೀಕಾರದ ಮಾತುಗಳನ್ನಾಡಿದ್ದಾರೆ. ಇದೇಂದು ಪೊಲೀಸರು ಅಲರ್ಟ್ ಆಗಿದ್ದಾರೆ, ಸಿಬ್ಬಂದಿಯನ್ನ ನಿಯೋಜನೆ ಮಾಡಿದ್ದಾರೆ. ಸರಿ, ಶಿವಸೇನೆ ಅವರು ಬಂದಾಗ ಅಲ್ಲಿ ಅವ್ರು ತಡೆಯೋ ಪ್ರಯತ್ನವಾಗಿ ಯಾವ ತರ ಮುನ್ನೆಚ್ಚರಿಕೆ ಕ್ರಮಗಳನ್ನ ಪೊಲೀಸರು ಕೈಗೊಂಡಿದ್ದಾರೆ? ಖಂಡಿತವಾಗ್ಲೂ ಈಗಾಗಲೇ ಏನಂತಂದ್ರೆ ಬೆಳಗಾವಿಯಲ್ಲಿ ಏನೊಂದು ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ಆಯ್ತು, ಆ ಸಂದರ್ಭದಲ್ಲಿ ಒಂದಷ್ಟು ವಾಹನಗಳಿಗೆ ಇದೇ ವಿಚಾರ ಇಟ್ಕೊಂಡು ಈಗ ಶಿವಸೇನೆ ಮತ್ತೆ ತನ್ನ ಖ್ಯಾತೆಯನ್ನು ತೆಗೆದಿದೆ. ಉದ್ಧವ್ ಠಾಕ್ರೆ ಬಣದ
कोल्हापुर जिला अध्यक्ष आगिरतक्कंत देवने गडियल्ली बंदु प्रतिभटने माडोदक्के घोषणे माडिरतक्कंतद्दु आ हिन्नेलेयल्लि बेळगावी जिल्ले निपाण तालूकु मेनदु कुग्नळ्ळि बरुत्ते कोल्हापुर मत्ते ಕರ್ನಾಟಕಕ್ಕೆ ಸಂಬಂಧಪಟ್ಟಂತ ಈ ಒಂದು ಮೇನ್ ರಾಷ್ಟ್ರೀಯ ಹೆದ್ದಾರಿ ಮೇಲೆ ಬರುವಂತ ಕುಗ್ನೋಳಿ ಚೆಕ್ ಪೋಸ್ಟ್ಗೆ ಈಗ ಬರ್ತೀನಿ ಅಂತ ಹೇಳಿದ್ದಾರೆ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಇಲ್ಲಿ ಸಾಕಷ್ಟು ಬಿಗಿ ಪೊಲೀಸ್ ಭದ್ರತೆಯನ್ನ ಕೈಗೊಂಡಿರುವಂತದ್ದು. ಬೆಳಗ್ಗೆಯಿಂದ ಕೂಡ ಸುಮಾರು 400ಕ್ಕೂ ಹೆಚ್ಚು ಪೊಲೀಸರು ಅದೇ ಒಂದು ಗಡಿಯಲ್ಲಿ ಬೀಡ್ಬಿಟ್ಟು ಭದ್ರತೆಯನ್ನ ಕೈಗೊಂಡಿದ್ರು. ಈಗ ಮತ್ತೆ ಹೆಚ್ಚು ಸಂಖ್ಯೆಯ ಪೊಲೀಸರು ಸಹ ಇಲ್ಲಿ ನಿಯೋಜನೆ ಮಾಡಲಾಗ್ತಾ ಇದೆ. ಯಾವುದೇ ಕಾರಣಕ್ಕೂ ಏನಂತಂದ್ರೆ ಆ ವಿಜಯ ದೇವ್ನ ಇಲ್ಲಿಗೆ ತಂದ್ರೆ ಅವ್ರನ್ನ ಅಲ್ಲಿಂದನೇ ವಾಪಸ್ ಮತ್ತೆ ಕೊಲ್ಲಾಪುರಕ್ಕೆ ಕಳಿಸೋದಕ್ಕೆ ಪೊಲೀಸರು ಮುಂದಾಗಿದ್ದಾರೆ. ಒಂದು ವೇಳೆ ಏನಾದ್ರೂ ಉದ್ದಟ್ಟನ ಮೆರೆದು ಗಡಿ ಪ್ರವೇಶ ಮಾಡಿದ್ರೆ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳೋಕೆ ಕೂಡ ಇಲ್ಲಿ ಬೆಳಗಾವಿ ಪೊಲೀಸರು ಮುಂದಾಗಿದ್ರು ಅಂತಾನೆ ಹೇಳ್ಬೋದು. ಅದ್ರ ಜೊತೆಗೆ ಒಂದು ಘೋಷಣೆ ಅಂದ್ರೆ ತಮ್ಮ ಕಾರ್ಯಕರ್ತರಿಗೆ ಓಪನ್ ಆಗಿ ಮೆಸೇಜ್ ಕಳಿಸೋ ಮೂಲಕ ಎಲ್ಲರೂ ಕೂಡ ಗಡಿಯಲ್ಲಿ ಬಂದು ನಿಂತ್ಕೊಳ್ಳಿ, ಅಲ್ಲಿ ನಮ್ಮ ಶಕ್ತಿ ಪ್ರದರ್ಶನವನ್ನ ಮಾಡಬೇಕಾಗಿದೆ ಅನ್ನುವಂಥ ಮಾತನ್ನ ವಿಜಯ ದೇವನವರು ಹೇಳಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಈಗ ಮತ್ತೆ ಆಗಿರ್ತಕ್ಕಂಥದ್ದು. ಸುಮಾರು 500ಕ್ಕೂ ಹೆಚ್ಚು ಕಾರ್ಯಕರ್ತರು ಸಂಜೆ 4 ರಿಂದ 5 ಗಂಟೆ ಒಳಗಾಗಿ ಗಡಿಯಲ್ಲಿ ಜಮಾವಣೆಗೊಂಡು ಇಲ್ಲಿ ಗಡಿ ಪ್ರವೇಶಕ್ಕೆ ಯತ್ನವನ್ನ ಮಾಡ್ತಾರೆ ಅನ್ನುವಂಥ ಮಾಹಿತಿ ಆಗಿದೆ. ಇನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಬೆಳಗಾವಿಯಲ್ಲಿ ಕುಂಟ್ರದೇವರ ಪ್ರತಿಭಟನೆಯನ್ನ ಮಾಡಿದ್ರು. ಓಕೆ, ಥ್ಯಾಂಕ್ ಯು ಲೋಹಿತ್ ಅಮೆಲ ಇನ್ಫಾರ್ಮೇಶನ್ಗೆ. ಈ ಬಗ್ಗೆ ಮತ್ತಷ್ಟು ಇನ್ಫಾರ್ಮೇಶನ್ ಕೊಡೋದಕ್ಕೆ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಚಂದ್ರಕಾಂತ್ ಸುಗಂಧಿ. ಚಂದ್ರಕಾಂತ್ ಸುಗಂಧಿ, ಈಗ ಕರವೇ ಅವರಿಗೆ ಅವಕಾಶ ಮಾಡಿಕೊಟ್ಟಿಲ್ಲ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತೀವಿ ಅಂತ ಬಂದಂತ ಟೈಮ್ನಲ್ಲಿ, ಈಗ ಶಿವಸೇನೆಯವರು ನಾವು ಗಡಿಗೆ ಬರ್ತೀವಿ ಅಲ್ಲೇ ಪ್ರತಿಕಾರ ತೀರಿಸ್ಕೊಳ್ತೀವಿ ಅನ್ನೋ ಮಾತುಗಳನ್ನು ಆಡಿರೋದ್ರಿಂದ ಪೊಲೀಸರು ಯಾವ ರೀತಿ ಅಲರ್ಟ್ ಆಗಿದ್ದಾರೆ? ಯಾಕಂದ್ರೆ ಸಂಜೆ 4 ಗಂಟೆ ಅಂತಾನು ಹೇಳಿದ್ದಾರೆ, ಎಕ್ಸಾಕ್ಟ್ ಲೊಕೇಶನ್ ಹೇಳಿದಾರಲ್ಲ. ಪರಮಿತ ಶಕ್ತಿ, ಬೆಳಗಾವಿ ಗಡಿ ಬೆಳಗಾವಿ ನಗರ ಪ್ರದೇಶಕ್ಕೆ ಬೆಳಗ್ಗೆಯಿಂದಲೂ ಕೂಡ ಪೊಲೀಸರು ಯಾರನ್ನು ಕೂಡ ಬಿಟ್ಟಿಲ್ಲ. ಪ್ರಮುಖವಾಗಿ ಬೆಳಗಾವಿಯ 22 ಚೆಕ್ ಪೋಸ್ಟ್ಗಳು, ಮಹಾರಾಷ್ಟ್ರಕ್ಕೆ ಹೊಂದಿಕೊಂಡಂತ 22 ಚೆಕ್ ಪೋಸ್ಟ್ಗಳಲ್ಲಿ ಏನು ಬಿಗಿ ಭದ್ರತೆಯನ್ನು ಮಾಡಿರ್ತಕ್ಕಂಥದ್ದು. ಅಥಣಿಯಿಂದ ಬೆಳಗಾವಿ ತಾಲೂಕುವರೆಗೂ ಕೂಡ 22 ಚೆಕ್ ಪೋಸ್ಟ್ಗಳಲ್ಲಿ ಪೊಲೀಸರನ್ನು ನಿಯೋಜನೆ. ಪ್ರಮುಖವಾಗಿ ಕುಗ್ನಳ್ಳಿ ಚೆಕ್ ಪೋಸ್ಟ್, ಈ ಉತ್ತರ ಭಾರತವನ್ನ ಬೆಳಗಾವಿಗೆ ಸಂಪರ್ಕಿಸುವ ಕುಗ್ನಳ್ಳಿ ಪೋಸ್ಟ್ ಚೆಕ್ ಪೋಸ್ಟ್ ನಲ್ಲೂ ಕೂಡ ಪೊಲೀಸ್ ಸಿಬ್ಬಂದಿ ಇರ್ತಕ್ಕಂಥದ್ದು. ಹೀಗಾಗಿ ಬೆಳಗಾವಿ ಪ್ರದೇಶಕ್ಕೆ ಯಾರನ್ನೂ ಕೂಡ ಬಿಡಲ್ಲ. ಈಗ ಇನ್ನು ಮಹಾರಾಷ್ಟ್ರದ ಶಿವಸೇನೆ ನಾಯಕರು ಬೆಳಗಾವಿಗೆ ಬರ್ತೀವಿ ಅಂತ ಹೇಳಿದ್ರೆ ಮತ್ತಷ್ಟು ಭದ್ರತೆಯನ್ನು ಹೆಚ್ಚು ಮಾಡಲಾಗುತ್ತೆ. ಮತ್ತೊಂದು ಕಡೆ ಈಗ ಏನು ಕರವೇ ರಾಜ್ಯಾಧ್ಯಕ್ಷ ನಾರಾಯಣಗೌಡರ ಇನ್ನು ಪೊಲೀಸರು ವಶಕ್ಕೆ, ಅವ್ರನ್ನ ಇನ್ನು ಸ್ವಲ್ಪ ಹೊತ್ತಿನಲ್ಲಿ ಧಾರವಾಡಕ್ಕೆ ಬಿಟ್ಟು ಬರುವಂತ ಕುರುಕುಬರಕ್ಕೆ ಪೊಲೀಸ್ ಸಿದ್ಧತೆಯನ್ನು ಮಾಡಿಕೊಂಡಿರ್ತಕ್ಕಂಥದ್ದು. ಇನ್ನು ಹಿರೇಬಾಗೌಡಿ ಪೊಲೀಸ್ ಸ್ಟೇಷನ್ ನಲ್ಲಿ ಅವ್ರನ್ನ ಕರೆದುಕೊಂಡು ಹೋಗಿಲ್ಲ. ಇತ್ತು ಅವರಿಗೆ ಅವರು ಸೇರಿದಂತೆ ಕಾರ್ಯಕರ್ತರನ್ನ ಸಂಜೆ ವೇಳೆಗೆ ಬಿಟ್ಟು ಅವರಿಗೆ ಬೆಂಗಳೂರಿಗೆ ಕಳಿಸಕ್ಕೆ ಪೊಲೀಸ್ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ಮತ್ತೊಂದು ಕಡೆ ಏನು ಕುಗ್ನಳ್ಳಿ ಚೆಕ್ ಪೋಸ್ಟ್ ಅಲ್ಲಿ ಭದ್ರತೆಯನ್ನು ಹೆಚ್ಚು ಮಾಡಲಾಗಿದೆ. ಒಂದು ಕುಗ್ನಳ್ಳಿ ಚೆಕ್ ಪೋಸ್ಟ್ ಮೂಲಕ ಏನು ಶಿವಸೇನೆ ನಾಯಕರು ಬರ್ತೀವಿ ಅಂತ ಹೇಳಿ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ ಮತ್ತು ಮಾಧ್ಯಮಗಳ ಮೂಲಕ ಹೇಳಿಕೆಯನ್ನು ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಈಗ ಎರಡೂ ರಾಜ್ಯಗಳ ಮಧ್ಯೆ ಮತ್ತಷ್ಟು ಪರಿಸ್ಥಿತಿ ಹದಗೆಡುವ ಸಾಧ್ಯತೆ ಇದೆ. ಯಾಕಂದ್ರೆ ಇನ್ನು ಮಹಾರಾಷ್ಟ್ರದ ಇಬ್ಬರು ಸಚಿವರನ್ನ ಬೆಳಗಾವಿ ಜಿಲ್ಲಾಡಳಿತ ನಿರ್ಬಂಧ ಹೇರಿತ್ತು. ಈಗ ಮತ್ತೆ ಸಚಿವರು ಹೇಳಿಯಿಂದ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು ನಾವು ಭೇಟಿಯನ್ನ ರದ್ದು ಮಾಡಿಲ್ಲ, ಕೇವಲ ಮುಂದೂಡಿಕೆ ಮಾಡಿದೆ ಅಂತ ಹೇಳಿ ಉತ್ತಟತನದ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ನಿಜವಾಗ್ಲೂ ಕೂಡ ಬೆಳಗಾವಿ ಜಿಲ್ಲಾಡಳಿತ ಇವತ್ತೊಂದು ದಿನ ಈ ಒಂದು ನಿರ್ಬಂಧವನ್ನು ಹೇರಿದಲ್ಲ, ಮುಂದೆ ಯಾವತ್ತು ಬಂದರೂ ಕೂಡ ಅವ್ರ ವಿರುದ್ಧ ನಿರ್ಬಂಧವನ್ನು ಹೊರತು ಬೇರೆ ರಾಜ್ಯದ ಸಚಿವರು ಬೇರೆ ನಮ್ಮ ರಾಜ್ಯಕ್ಕೆ ಬಂದ ಸಂದರ್ಭದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಡುತ್ತೆ. ಈ ಒಂದು ಕಾರಣಕ್ಕೆ ಈಗ ಏನು ನಿಷೇಧವನ್ನು ಇದ್ದರೆ ಇದು ನಿಷೇಧಾಜ್ಞೆಯನ್ನ ಮುಂದುವರಿಸುವ ಸಾಧ್ಯತೆ ಇದೆ. ಶರ್ಮಿತಾ ಶೆಟ್ಟಿ, ಫೈನ್, ಥ್ಯಾಂಕ್ ಯು ಚಂದ್ರಕಾಂತ್ ಸುಗಂಧಿ ಈ ಕ್ಷಣದ ಅಪ್ಡೇಟ್ಸ್ಗೆ. ಜೆಡಿಎಸ್ ಉಚ್ಚಾಟಿತ ಶಾಸಕ ಎಸ್ಆರ್ ಶ್ರೀನಿವಾಸ್ ವಾಸು ಕ್ಷೇತ್ರಕ್ಕೆ ಜೆಡಿಎಸ್ ಪಂಚರತ್ನ ಯಾತ್ರೆ ತಲುಪಿದೆ. ಗುಬ್ಬಿ ಕ್ಷೇತ್ರದಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರು ಪಂಚರತ್ನ ಯಾತ್ರೆಯಲ್ಲಿ ಪಾಲ್ಗೊಂಡಿದ್ದಾರೆ, ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ತುಮಕೂರು ಜಿಲ್ಲೆಯ ಗುಬ್ಬಿ ಕ್ಷೇತ್ರದಲ್ಲಿ ಕುಮಾರಸ್ವಾಮಿ ಸಂಚಾರ ಮಾಡ್ತಾ ಇದ್ದಾರೆ. ಆದರೆ ಹಿಂದೆ ಪಕ್ಷ ವಿರೋಧಿ ಚಟುವಟಿಕೆಯಿಂದ ಎಸ್ಆರ್ ಶ್ರೀನಿವಾಸ್ ಅಂದರೆ ವಾಸು ಅವರನ್ನು ಜೆಡಿಎಸ್ ಪಕ್ಷದಿಂದ ಉಚ್ಚಾಟನೆ ಮಾಡಲಾಗಿತ್ತು, ವಜಾಗೊಳಿಸಲಾಗಿತ್ತು. ಈಗ ಶ್ರೀನಿವಾಸ್ಗೆ ಪರ್ಯಾಯವಾಗಿ ಸಿಎಸ್ ಪುರ ನಾಗರಾಜು ಅವರನ್ನ ಮುಂಚೂಣಿಗೆ ತಂದಿದ್ದಾರೆ ಎಚ್ ಡಿ ಕೆ. ಸಿಎಸ್ ಪುರ ನಾಗರಾಜು ನೇತೃತ್ವದಲ್ಲೇ ಪಂಚರತ್ನ ಯಾತ್ರೆ ಗುಬ್ಬಿ ಕ್ಷೇತ್ರದಲ್ಲಿ ನಡೀತಾ ಇದೆ. ಇವರಿಗೆ ಈಗ ಮುಂಬರುವಂತಹ ವಿಧಾನಸಭಾ ಚುನಾವಣೆಯಲ್ಲಿ ಗುಬ್ಬಿ ಕ್ಷೇತ್ರದಿಂದ ಟಿಕೆಟ್ ನೀಡೋದು ಬಹುತೇಕ ಖಚಿತ ಅಂತಾನು ಹೇಳಲಾಗ್ತಾ ಇದೆ. ಸ್ವಾತಂತ್ರ್ಯ ಬಂದು 75 ವರ್ಷ ಕಳೆದರೂ ಈ ಗ್ರಾಮಗಳಿಗೆ ಬಸ್ ವ್ಯವಸ್ಥೆ ಇಲ್ಲ, ಸೌಲಭ್ಯ ಇಲ್ಲ. ವಿಜಯಪುರ ಜಿಲ್ಲೆಯ ನಿಡಗುಂದಿ ತಾಲೂಕಿನ ಗ್ರಾಮಗಳಲ್ಲೂ ಬೀರಲದಿನ್ನಿ ಬುದ್ನಿ ಗ್ರಾಮಗಳಿಗೆ ಬಸ್ ಸೌಲಭ್ಯನೇ ಇಲ್ಲ. ಇನ್ನು ವಿದ್ಯಾರ್ಥಿಗಳು ಪಾಪ ಶಾಲೆಗೆ ಹೋಗಬೇಕು ಅಂದ್ರೆ ಪ್ರತಿದಿನ 16 ಕಿಲೋಮೀಟರ್ ನಡ್ಕೊಂಡೇ ಹೋಗಬೇಕು, ಆ ಪರಿಸ್ಥಿತಿ ಇದೆ.
ಬರೀ ಶಾಲೆಗಷ್ಟೇ ಅಲ್ಲ, ಜನ ವ್ಯಾಪಾರ ವ್ಯವಹಾರಕ್ಕೆ ಅಥವಾ ಏನೋ ಹುಷಾರಿಲ್ಲ, ಅನಾರೋಗ್ಯ ಸಮಸ್ಯೆ ಆಯಿತು, ಆಸ್ಪತ್ರೆಗೆ ಹೋಗಬೇಕು ಅಂದ್ರೂ ಕೂಡ ಬಸ್ ಇಲ್ಲದೇ ಇರೋದ್ರಿಂದ ಸಂಕಷ್ಟ ಇದೆ ಅಲ್ಲಿ. ದಶಕಗಳಿಂದ ಇದೇ ಸಮಸ್ಯೆ ಆ ಗ್ರಾಮದಲ್ಲಿ, ಆದರೆ ಆ ಸಮಸ್ಯೆಗೆ ಮುಕ್ತಿ ಮಾತ್ರ ಸಿಗ್ತಾ ಇಲ್ಲ. ಜನರು ಶಾಲಾ ಮಕ್ಕಳು ಬಸ್ ಸೌಲಭ್ಯ ಇಲ್ಲದೆ ಪರದಾಟವನ್ನು ಪಡ್ತಾ ಇದ್ದಾರೆ. ಬಸ್ ಸೌಲಭ್ಯಕ್ಕಾಗಿ ಎಷ್ಟೋ ಸಲ ಮನವಿ ಮಾಡ್ಕೊಂಡಿದ್ದಾರೆ, ಯಾಕಂದರೆ ಹತ್ತಾರು ವರ್ಷಗಳಿಂದ ಈ ಸಮಸ್ಯೆ ಇದೆ. ಎಷ್ಟು ಮನವಿ ಮಾಡಿಕೊಂಡ್ರೂ ಕೂಡ ಪ್ರಯೋಜನ ಆಗಿಲ್ಲ, ಬಸ್ ಸೌಲಭ್ಯ ಸಿಕ್ಕಿಲ್ಲ, ಕೂಡಲೇ ಬಸ್ ಸೌಲಭ್ಯ ಕಲ್ಪಿಸ್ಕೊಡಿ ಅಂತ ಗ್ರಾಮಸ್ಥರು ಈಗ ಆಗ್ರಹವನ್ನು ಮಾಡ್ತಾ ಇದ್ದಾರೆ. ಬಸ್ಸಿಂದ ಭಾಳ ಪ್ರಾಬ್ಲಮ್ ಐತಿ ಇಲ್ಲಿ. ನಾವು ಹುಟ್ಟಾಗಿಂದ ಹೊಟ್ಟೆ ಬಸ್ಸೇ ಇಲ್ಲ, ತಿನ್ನಾದರೂ ಹೊಟ್ಟೆ ಭಾಳ ಪ್ರಾಬ್ಲಮ್ ಐತಿ. ಇಲ್ಲಿದಿಂದ ಗೊಳಸಂಗಿ 5 ಕಿಲೋಮೀಟ್ರ್ ಐತಿ, ಹುಡುಗರು ನಡ್ಕೋತ ಹೋಗೋದು ಬರೋದು ದೊಡ್ಡ ಪ್ರಾಬ್ಲಮ್ ಆಗೈತಿ. ಯಾಕಂದರೆ ನಮಗೆ ಭಾಳ ತೊಂದರೆ ಆಗಕತ್ತೈತಿ, ಯಾಕಂದರೆ ಹುಡುಗರು ಕಾಯ್ಬೇಕಂದ್ರೆ ಇಲ್ಲಿಂದ 4 ಕಿಲೋಮೀಟ್ರ್ ಐತಿ. ಈ ಸದ ಮೊನ್ನೆ ಸರ್ಕಾರ ದವಾಖಾನಿಗೆ ಎಲ್ಲೇ ಹೋಗ್ಬೇಕು, ದವಾಖಾನಿಗೆ ಹೋಗ್ಬೇಕಪ್ಪ ಅಂದ್ರೆ ದೊಡ್ಡ ಪ್ರಾಬ್ಲಮ್ ಐತಿ. ಮೊನ್ನೆ ಮನೆಯಲ್ಲಿ ಡೆಲಿವರಿ ಆಗಿಬಿಡ್ತು ಇಲ್ಲಿ, ಏನೂ ನಮ್ಗೆ ಸೌಕರ್ಯ ಇಲ್ಲ. ಏನೆಲ್ಲ ಪಾಪ ಮುದುಕರು ಮುದುಕಿಯರು ಎಲ್ಲರೂ ಹೋಗ್ತಾರೆ, ಅವರು ಇಲ್ಲಿದಿಂದ ಹೋಗ್ಬೇಕಂದ್ರೆ ನಡ್ಕೋತೀನಿ ಹೋಗ್ಬೇಕು. ನಮಗೆ ಏನೂ ಏನೂ ಇಲ್ಲೇ ಇಲ್ಲ, ಏನೂ ಆಟೋ ರಿಕ್ಷಾ ಏನೋ ರೋಡಿಗೆ ಹೋಗ್ಬೇಕು. ಇಲ್ಲಿಂದ ರೋಡಿಗೆ ಹೋಗ್ಬೇಕಂದ್ರೆ 3 ಕಿಲೋಮೀಟ್ರ್ ಬೇಕು, ಅಲ್ಲಿದಿಂದ ಹೋಗ್ಬೇಕಂದ್ರೆ ಅಕಾಡೆ 3 ಕಿಲೋಮೀಟ್ರ್ ಬೇಕು. ಹಿಂಗಾಗಿ ಭಾಳ ತೊಂದರೆ ಐತಿ, ಮುದುಕರು ಮುದುಕಿಯರು ಭಾಳ ಪ್ರಾಬ್ಲಮ್ ಐತಿ. ಬಸ್ಸಿಂದ ಭಾಳ ಪ್ರಾಬ್ಲಮ್ ಐತಿ ಇಲ್ಲಿ. ನಾವು ಹುಟ್ಟಾಗಿಂದ ಹೊಟ್ಟೆ ಬಸ್ಸೇ. ನಾವು ಅಲ್ಲಿಂದ ಬುದ್ನಿ ಗ್ರಾಮದವ್ರು. ನಾವು ಬುದ್ನಿಲಿಂತ್ರ ಗೊಳಸಂಗಿ ನಡ್ಕೊಂತ ಹೋಗ್ತೇವ್ರಿ, ನಡ್ಕೊಂತ ಬರ್ತೇವ್ರಿ. ನಮ್ಮೂರಿಗೆ ಬಸ್ ಸೌಲಭ್ಯ ಇಲ್ರಿ. ಬೆಸ್ತಾರಕ್ಕೊಮ್ಮೆ ಆಟೋ ಇರ್ತಾವ್ರಿ, ಅಲ್ಲಿಂದ ಆಟೋನೇ ಇರಂಗ ಬಸ್ ಆಟೋ ಇರಲ್ರಿ. ಇಲ್ಲಿ ನಡ್ಕೊಂತಾನೆ ಹೋಗೋದು, ನಡ್ಕೊಂತಾನೆ ಬರೋದ್ರಿ. ದವಾಖಾನಿಗೆ ಹೋಲಿ ಎದಕ್ಕೆ ಹೋಲಿ ಯಾವುದಕ್ಕೊಂದು ನಮ್ಗೆ ಬಸ್ಸಿನ ಸೌಲಭ್ಯ ಇಲ್ರಿ ಇವರಿಗೆ. ನಾವು ದವಾಖಾನಿಗೆ ಹಾಸ್ಪಿಟ್ಲಿಗೆ ಹೋಗಿದ್ದೇವೆ, ಅಲ್ಲಿಂದ ನಡ್ಕೊಂತಾನೆ ಬಂದೇವ್ರಿ. ನಾವು ನಮ್ಮ ಮಗಳಿಗೆ ಕರ್ಕೊಂಡು ಹೋಗಿದ್ದೇವ್ರಿ ದವಾಖಾನಿಗೆ. ತೋರಿಸ್ಕೊಂಡು ನಡ್ಕೊಂತ ಹೋಗಿ ನಡ್ಕೊಂತ ಬಂದೇವ್ರಿ. ನಾವು 4 ಕಿಲೋಮೀಟ್ರ್ ರೀ, 4 ಕಿಲೋಮೀಟ್ರ್ ನಡ್ಕೊಂತ ಹೋಗಿ ನಡ್ಕೊಂತ ಬಂದೇವ್ರಿ. ನಾವು ಬಸ್ಸಿನ ಬಗ್ಗೆ ಏನು ಮನವಿ ಮಾಡ್ರಿ? ಬಸ್ಸಿನ ಬಗ್ಗೆ ಏನು ಇದು ಮಾಡಿಲ್ರಿ ನಾವು. ಆದ್ರೆ ಬಸ್ ಬೇಕೇ ಬೇಕ್ರಿ ಇಲ್ಲಿ ಸ್ಕೂಲ್ ಹುಡುಗರು. ಸ್ವಾತಂತ್ರ್ಯ ಸಿಕ್ಕಿಂದಾದ್ರೂ ನಮ್ಮ ಬಸ್ಸಿನ ಸೌಕರ್ಯ ನಮ್ಮಲ್ಲಿಲ್ಲ. ದಿನ 4-5 ಕಿಲೋಮೀಟ್ರ್ ನಡ್ಕೋತ ಹೋಗಿ ನಡ್ಕೋತ ಮಕ್ಕಳು ಶಾಲೆಗೆ ಹೋಗಿ ಹೊಳೆ ಬರ್ಬೇಕು. ಈಗ ಅಲ್ಲಿ ದೊಡ್ಡ NH ಐತಿ, ಅಲ್ಲಿ ಮೋಟ್ರ ಗಾಡಿ ಹೋಗ್ಬೇಕಾರ ಭಯ ಅನಿಸ್ತೈತಿ. ಆದ್ರೆ ಇಲ್ಲಿ ಬಸ್ಸಿಂದು ಏನೂ ಸೌಕರ್ಯ ಇಲ್ಲ. ನಮ್ಮ ಊರಿಗೆ ಒಂದು ಡಿಲೆವರಿ ಕೇಸ್ ಹತ್ತಿರ್ತೈತಿ, ಒಂದು ಆರಾಮಿಲ್ಲಾರ ಹತ್ತಿರ್ತಾರೆ. ನಮ್ಮ ಹಳ್ಳಿಗೆ ಒಟ್ಟು 1000ರಿಂದ 1100 ಮಂದಿ ಐತಿ. ಆದರೆ ಏನೈತಿಲ್ಲ, ಒಟ್ಟು ಯಾವುದು ಬಸ್ಸಿನ ಸೌಕರ್ಯನೇ ಇಲ್ಲ. ಆದ್ರೆ ನಮ್ಮ ಬಸ್ ಏನರ ಒಂದು ಪ್ರಯತ್ನ ಮಾಡಿ ಇದನ್ನು ಮಾಡಿಕೊಟ್ರೆ ಒಳ್ಳೇದಕ್ಕೈತಿ ನಮ್ಮ ಮಕ್ಕಳು ಮರಿಗೆ ಅಂತೇಳಿ ನಾವು ಕೇಳ್ಕೊಳಕತ್ತೇವೆ. ಆದರೆ ಏನೈತಿಲ್ಲ, ಅಲ್ಲಿ ಬಿಜಾಪುರಕ್ಕೆ ನಡುಗುಂದಿಗೆ ಹೋಗ್ಬೇಕಾದ್ರೆ ಒಂದು ದೊಡ್ಡ ದವಾಖಾನಿಗೆ ಹೋಗ್ಬೇಕಾದ್ರೂ ಅಲ್ಲಿ ಎಣ್ಣೆ ಚಕ್ಸೋದೇ ಗಾಡಿ ನಿಂದ್ರಂಗಿಲ್ಲ. ನಮಗೆ ಈ ಡಿಲೆವರಿ ಕೇಸ್ ಇರ್ತೈತಿ, ಒಂದು ಆರಾಮಿಲ್ಲರವ್ರು ಹತ್ತಿರ್ತದೆ, ಯಾವ ಬಸ್ಸೂ ಇಲ್ಲ, ಒಂದು ಇದೂ ಇಲ್ಲ, ಒಂದು ಮಳೆ ಒಂದು ಬಿಸಿಲು ಹತ್ತಿರ್ತೈತಿ. ಹುಡುಗರು ಹೋಗಿ ಹೊಳೆ ಬರ್ಬೇಕಾದ್ರೆ ಒಬ್ಬೊಬ್ರು ಹೋಗಂತೇ ಇಲ್ಲ. ಅವು ಇಟ್ಟು ಹುಡುಗರು ಏನು. ಶಿಕ್ಷಣ ಸಚಿವರೇ, ಸಾರಿಗೆ ಸಚಿವರೇ, ಈ ಸುದ್ದಿಯನ್ನ ನೀವು ನೋಡಲೇಬೇಕು, ಇದಕ್ಕೆ ಸ್ಪಂದಿಸಲೇಬೇಕು. ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳ ಸಂಕಷ್ಟ ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ಲ? ಹಾಗಾದ್ರೆ ಶಾಲೆಗೆ ಹೋಗಬೇಕು ಅಂದ್ರೆ ಮಕ್ಕಳು ಇಲ್ಲಿ ಹರಸಾಹಸ ಪಡಬೇಕು. ನಮಗೆ ಶಿಕ್ಷಣ ಬೇಕು ಅಂತ ಹಂಬಲ ಇದೆ, ಶಾಲೆ ಹೋಗೋದಕ್ಕೆ ಇಂಟ್ರೆಸ್ಟ್ ಇದೆ ಮಕ್ಕಳಿಗೆ, ಆದರೆ ಹೋಗೋದಕ್ಕೆ ಸರಿಯಾದಂಥ ವ್ಯವಸ್ಥೆ ಇಲ್ಲ. ಚಾಮರಾಜನಗರದ ಮಲ್ಲಯ್ಯನಪುರದಲ್ಲಿದೆ ಸರ್ಕಾರಿ ಶಾಲೆ, ಬೆಟ್ಟದ ತಪ್ಪಲಿನಲ್ಲಿ ಈ ಶಾಲೆ ಇದೆ. ಶಾಲೆಗೆ ಬರೋದಕ್ಕೆ ರಸ್ತೆನೇ ಸರಿಯಾಗಿಲ್ಲ, ಬಸ್ ನಿಲುಗಡೆಯಿಂದ 2 ಕಿಲೋಮೀಟರ್ ಕಚ್ಚಾ ರಸ್ತೆಯಲ್ಲೇ ನಡ್ಕೊಂಡು ಹೋಗಬೇಕು ಮಕ್ಕಳು. ಮಣ್ಣಿನ ರಸ್ತೆ, ಬರೀ ಹಳ್ಳ ಕೊಳ್ಳಗಳಿಂದ ತುಂಬಿದೆ, ಯಾವುದೇ ವಾಹನ ಈ ರಸ್ತೆಯಲ್ಲಿ ಬರೋಕ್ಕೆ ಚಾನ್ಸೇ ಇಲ್ಲ. ಕಾಡು ಪ್ರಾಣಿಗಳು ದಾಳಿ ಮಾಡಿದ್ರೆ ಏನು ಮುಂದೆ ಕತೆ ಅಂಥೇಳಿ ಆ ಒಂದು ದಾಳಿಯ ಭೀತಿಯಲ್ಲೇ ಮಕ್ಕಳು ಪ್ರತಿದಿನ ಈ ಶಾಲೆಗೆ ಹೋಗ್ತಾ ಇದ್ದಾರೆ. ಇನ್ನು ಚಿರತೆ ಹಾಗೆಯೇ ಕಾಡು ಹಂದಿಗಳಂತಹ ಕಾಡು ಪ್ರಾಣಿಗಳ ಭಯ ಇದೆ ಅಲ್ಲಿ. ಕೂಡಲೇ ಶಾಲೆಗೆ ಒಂದು ರಸ್ತೆ ಕಲ್ಪಿಸ್ಕೊಡಿ, ಆವಾಗ ವಾಹನದಲ್ಲೇ ನಾವು ಹೋಗ್ಬೋದು, ಬಸ್ ಸೌಲಭ್ಯನೂ ಅಲ್ಲಿ ತನಕ ಬರುತ್ತೆ, ರಸ್ತೆ ಸರಿ ಮಾಡಿಕೊಟ್ರೆ ಅಂತ ವಿದ್ಯಾರ್ಥಿಗಳು ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಪ್ರಾಣ ಭೀತಿಯಿಂದ ಶಾಲೆ ಬಿಡುವಂಥ ಪರಿಸ್ಥಿತಿನೂ ಅಲ್ಲಿ ನಿರ್ಮಾಣ ಆಗಿದೆ. ಆದರ್ಶ ಸ್ಕೂಲ್ ಮಕ್ಕಳು ಬಸ್ಸು ತುಂಬ ದೂರದಲ್ಲೇ ನಿಲ್ಲಿಸ್ಬಿಡುತ್ತೆ, ಸುಮಾರು 2 ಕಿಲೋಮೀಟ್ರ್ ಐತೆ ಬಸ್. ಅಲ್ಲಿ ಬಸ್ಸಿ ನಿಲ್ಸಿರೋ ಜಾಗದಿಂದ ಸ್ಕೂಲಿಗೆ ನಡ್ಕೊ ಬರೋಕ್ಕೆ ಬ್ಯಾಗ್ ಬೇರೆ ಎತ್ಕೊ ಬರಬೇಕು. ಇಲ್ಲಿ ಬೆಟ್ಟದ ಹತ್ರ ಬೇರೆ ಸ್ಕೂಲ್ ಮಾಡಿಬಿಟ್ಟಿದ್ದಾರೆ, ಯಾವಾಗ ಅನಿಮಲ್ಸು ಅಟ್ಯಾಕ್ ಮಾಡುತ್ತೆ ಅಂತ ನಮಗೆ ಗೊತ್ತಿಲ್ಲ. ಬಸ್ಸಲ್ಲಿ ಏನಾರ ತೊಂದರೆ ಆದರೆ ಕಷ್ಟ. ಇಲ್ಲಿ ಫಸ್ಟು ರಸ್ತೆ ವ್ಯವಸ್ಥೆ ಮಾಡಬೇಕು, ರಸ್ತೆ ಸರಿ ಇಲ್ಲ, ಮಳೆ ಬಿದ್ದರೆ ಇನ್ನೂ ಹೊಂಟೋಗುತ್ತೆ. ಮೊದಲೇ ಮಡ್ ರೋಡು ಕಲ್ಲಿದೆ, ಅಕ್ಕಪಕ್ಕ ಜಮೀನಿದೆ,
ಜೀವನ ಕೈಲಿ ಹಿಡ್ಕೊಂಡು ಬರಬೇಕು, ತುಂಬಾ ಕಷ್ಟ ಬರಕ್ಕೆ ಇಲ್ಲಿ ಮಕ್ಕಳುಗಳಿಗೆ. ಆಮೇಲೆ ಒಬ್ಬರೇ ಓಡಾಡೋಕ್ಕೂ ಆಗಲ್ಲ, ಇಲ್ಲಿ ಸುತ್ತಮುತ್ತ ಸ್ಟೂಡೆಂಟ್ಸ್ ಇರಬೇಕು, ತುಂಬಾ ತೊಂದರೆ. 7 ಕಿಲೋಮೀಟರ್ಲಿ ಬಸ್ ನಿಲ್ಲಿಸ್ಬಿಡ್ತಾರೆ. ಮಲ್ಲೇನಪುರದ ಹತ್ರ ಬೆಟ್ಟ ಇದೆ ಅಲ್ಲ, ಬೆಟ್ಟದ ಹತ್ರ ಸ್ಕೂಲ್ ಇದೆ, ಆ ಸ್ಕೂಲ್ ಹತ್ರ ಮಕ್ಕಳು 7 ಕಿಲೋಮೀಟರ್ನ ನಡ್ಕೊಂಡು ಬರಬೇಕು. ಭಾಳ ಕಷ್ಟ ಇದೆ ನಡ್ಕೊಂಡು ಬರೋಕ್ಕೆ ಮಕ್ಕಳಿಗೆ. 25 ಕೆಜಿ, 30 ಕೆಜಿ, 40 ಕೆಜಿ ಅಷ್ಟು ಬ್ಯಾಗು ತೂಕ ಅವ್ರದ್ದು ಭಾರ ಹೊತ್ಕೊಂಡು ಮಕ್ಕಳು 7 ಕಿಲೋಮೀಟ್ರಿಂದ ಅವ್ರು ನಡ್ಕೊಂಡು ಬರಬೇಕು ಅಂದರೆ ಎಷ್ಟೊಂದು ಕಷ್ಟ ಇದೆ ಮಕ್ಕಳಿಗೆ. ಯಾಕಂತೇಳಿದ್ರೆ ಇಲ್ಲಿ ಚಿರತೆಗಳಿದೆ. ನಾ ಬಂದು ಇಲ್ಲಿ 5 ವರ್ಷ ಆಯಿತು, ಬೆಟ್ಟದ ಹತ್ರ ಅಂದರೆ ಮನೆ ಇರೋದು, 5 ವರ್ಷ ಆಯಿತು. ಆದರೂ ಇಲ್ಲಿ ಒಂದು ರೋಡು ನೇವಾಗ ಒಂದು ರೋಡ್ ಇಲ್ಲ, ಕಾಡಂದಿ ಇದೆ, ಚಿರತೆ ಇದೆ. ಇನ್ನು ರಸ್ತೆ ಹಾಕ್ಸಿ ಅಂದ್ರೆ ಕೈ ಚೆಲ್ ಕೂತಿದ್ದಾರೆ ಶಾಸಕರು. ಸರ್ಕಾರ ರಸ್ತೆ ಹಾಕ್ಸೋದಕ್ಕೆ ಅನುದಾನವನ್ನೇ ಕೊಡ್ತಾ ಇಲ್ವಂತೆ. ಚಾಮರಾಜನಗರ ಶಾಸಕ ಪುಟ್ಟರಂಗ ಶೆಟ್ಟಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇಲ್ಲಿ ಶಾಸಕರು ತನ್ನ ಕೈಯಲ್ಲೇ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ರಸ್ತೆ ಹಾಕ್ಸಿ ಅಂದ್ರೆ ಹಾಕ್ಸಕ್ಕೆ ಅನುದಾನವನ್ನ ಸರ್ಕಾರ ಕೊಡ್ತಾ ಇಲ್ಲ ಅಂತ ಶಾಸಕರ ಆರೋಪವನ್ನ ಮಾಡ್ತಿರೋದು. ಅಲ್ಲಿ ಮಕ್ಕಳಿಗೆ ಪರಿಸ್ಥಿತಿ ನೋಡಿ, ಬಸ್ ಸೌಲಭ್ಯ ಇದೆ, ಎಲ್ಲಿ ತನಕ 2 ಕಿಲೋಮೀಟರ್ ತನಕ ನಡ್ಕೊಂಡು ಹೋಗ್ಬೇಕು, ಬಹಳ ದೂರದಲ್ಲೇ ಬಸ್ ಅನ್ನ ನಿಲ್ಲಿಸ್ತಾರೆ. ಕಾರಣ ಏನು? ಅಲ್ಲಿ ಸರಿಯಾದ ರಸ್ತೆ ಇಲ್ಲ, ಮಣ್ಣಿನ ದಾರಿಲಿ ಹೋಗ್ಬೇಕು, ಸೊ ಹಾಗಾಗಿ ನಮ್ಗೆ ಅಲ್ಲಿ ಹೋಗಕ್ ಆಗ್ತಿಲ್ಲ ಅಂತ ಮಕ್ಳು ಹೇಳಿದ್ರೆ ಶಾಸಕರು ಸರ್ಕಾರ ಅನುದಾನ ಕೊಡ್ತಿಲ್ಲ ಅಂತ ಆರೋಪ ಮಾಡ್ತಾ ಇದ್ದಾರೆ. ಕೋನ ಅಂತ 2 ವರ್ಷ ಆಯ್ತು, ಅದಾದ್ಮೇಲೂ ಈಚೆಗೂ ಮುಂದೆ 1 ವರ್ಷ ಆಯ್ತು, ಬಹುಶಃ 4 ವರ್ಷದಿಂದ ನಮ್ಗೆ ಯಾವುದೇ ಗ್ರ್ಯಾಂಟ್ಗಳು ಬರಲಿಲ್ಲ. ಪರಿಸ್ಥಿತಿ ಇದೆಲ್ಲ, PWDನಲ್ಲಿ ಕೊಡಬೇಕಾಗಿತ್ತು, ಅದರಲ್ಲೂ ಗ್ರ್ಯಾಂಟ್ ಕೊಡ್ತಾ ಇಲ್ಲ. ತಮಗೆ ಗೊತ್ತಿದೆ ಈಗ ಅಂದರೆ 12ನೇ ತಾರೀಕು ಮುಖ್ಯಮಂತ್ರಿ ಬರ್ತಾರೆ, ಅಲ್ಲೂ ಹೇಳ್ತೀನಿ ನಾನು. ಜ್ಯೋತಿಗೌಡ ನೀವು ನೋಡಿ, ಚಂದಕವಾಡಿ ಟು ದೇವರಾಜಪುರ, ದೇವರಾಜಪುರ ಗಾಳಿ ಕಂಬ ಕುಂಬೇಶ್ವರ, ಯಾವ ಮನಸ್ಸು ತಿರುಗಾಡೋಕ್ಕಾಗಲ್ಲ. ಆಮೇಲೆ JKVಗೆ ಅಂದರೆ ಕೃಷಿ ವಿಜ್ಞಾನ ಕಾಲೇಜ್ ಮರ ಅರ್ಧಳ್ಳಿ, ದೊಡ್ಡಬಳ್ಳ, ಚಿಕ್ಕಬಳ, ಇದ್ದಿತ್ತು ಎಲ್ಲ ಸಾಮಾನ್ಯವಾಗಿ ರಸ್ತೆಗಳೆಲ್ಲ ಹಾಳಾಗ್ಬಿಟ್ಟಿದ್ದಾವೆ. ಈಗ ಡಿ ಸಿ ಹತ್ರನೂ ಮಾತಾಡ್ತೀನಿ, ಕಿಲೋಮೀಟರ್ಸ್ ಬಂದಾಗ ಇದನ್ನು ಆದಷ್ಟು ಬೇಗ ಮಾಡಿಸ್ಕೊಡ್ತೀನಿ. ಒಟ್ಟಿನಲ್ಲಿ ಕೋನ ಅಂತ 2 ವರ್ಷ ಆಯಿತು, ಅದಾದ್ಮೇಲೆ ವಿಜಯಪುರದಲ್ಲಿ ನೋಡಿದ್ವಿ ಸ್ಕೂಲ್ಗೆ ಹೋಗೋದಕ್ಕೆ ಬಸ್ಸೇ ಇಲ್ಲ, ಚಾಮರಾಜನಗರದಲ್ಲಿ ನೋಡಿದ್ವಿ ಬಸ್ ವ್ಯವಸ್ಥೆ ಇದೆ ಆದರೆ ಶಾಲೆ ತನಕ ಹೋಗಲ್ಲ. ಇಲ್ಲೊಂದು ಸ್ಟೋರಿ ಇದೆ ನೋಡಿ, ಸ್ಕೂಲ್ಗೆ ಹೋಗೋದಕ್ಕೆ ವಿದ್ಯಾರ್ಥಿಗಳು ಹರಸಾಹಸ ಪಡಬೇಕು, ಬಸ್ ವ್ಯವಸ್ಥೆ ಏನೋ ಇದೆ ಆದರೆ ಶಾರ್ಟೇಜ್, ಬಸ್ನ ಫುಟ್ಬೋರ್ಡ್ನಲ್ಲಿ ನಿಂತು ಹೋಗಬೇಕಾಗಿದೆ ಮಕ್ಕಳು, ಆ ಪರಿಸ್ಥಿತಿ ಇದೆ. ಶಿವಮೊಗ್ಗ ಜಿಲ್ಲೆಯ ಸೊರಬದಲ್ಲಿ ವಿದ್ಯಾರ್ಥಿಗಳ ಗೋಳು ಕೇಳೋಲ್ಲ. ಸೊರಬದಿಂದ ಶಿರಸಿ ಕಡೆಗೆ ಸಂಚರಿಸುವಂಥ ಬಸ್ಗಳಲ್ಲಿ ಈ ಥರದ ಅವಾಂತರಗಳು ನಡೀತಾ ಇದೆ. ಶಾಲಾ ಆರಂಭದ ಸಮಯಕ್ಕೆ ಬರುವಂಥ ಏಕೈಕ ಖಾಸಗಿ ಬಸ್ ಮೇಲೇ ಎಲ್ಲ ವಿದ್ಯಾರ್ಥಿಗಳು ಡಿಪೆಂಡ್ ಆಗಿದ್ದಾರೆ. ಇಲ್ಲಾಂದರೆ ಕ್ಲಾಸ್ ಮಿಸ್ ಆಗುತ್ತೆ, ತುಂಬ ಬೇಗನೂ ಹೋಗೋಕ್ಕಾಗಲ್ಲ, ಅಥವಾ ಲೇಟಾಗೂ ಹೋಗೋಕ್ಕಾಗಲ್ಲ. ಇನ್ನು ಕ್ಲಾಸ್ ಟೈಮಿಗೆ ಕರೆಕ್ಟಾಗಿ ಇದೊಂದೇ ಬಸ್ ಬರೋದು, ಅದು ಪ್ರೈವೇಟ್ ಬಸ್, ಇದರಲ್ಲೇ ಎಲ್ಲರೂ ನೇತಾ ಆಡ್ಕೊಂಡು ಹೋಗ್ತಾ ಇದ್ದಾರೆ ವಿದ್ಯಾರ್ಥಿಗಳು. ಪುರದೂರು, ಜಡ್ಡಿಹಳ್ಳಿ ಇನ್ನಿತರೆ ಗ್ರಾಮಗಳ ವಿದ್ಯಾರ್ಥಿಗಳಿಗೆ ಸಂಕಷ್ಟ ಇದೆ, ಮಕ್ಕಳ ಸಂಕಷ್ಟವನ್ನು ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾರೆ ಸ್ಥಳೀಯರು. ಸಾಗರ RTO ಅಧಿಕಾರಿಗಳು ಹಾಗೆಯೇ KSRTC ಬಸ್ನ ಆಡಳಿತ ವರ್ಗ ಈ ಬಗ್ಗೆ ಗಮನ ಹರಿಸಬೇಕು ತುರ್ತಾಗಿ. ನೋಡಿ, ಸ್ವಾತಂತ್ರ್ಯ ಬಂದು 75 ವರ್ಷ ಆಯಿತು, ಬೇಕಾದಂಥ ಕನಿಷ್ಠ ಮೂಲಭೂತ ಸೌಕರ್ಯಗಳು ಮಕ್ಕಳಿಗೆ ಸಿಗ್ತಾ ಇಲ್ಲ. ಮಕ್ಕಳು ನಮ್ಮ ದೇಶದ ಮುಂದಿನ ಭವಿಷ್ಯ, ಅವ್ರಿಗೆ ಬೇಕಾದಂಥ ಫೆಸಿಲಿಟಿ ಕೊಡಬೇಕು, ಅದರಲ್ಲೂ ಅತಿ ಮುಖ್ಯವಾಗಿ ಶಿಕ್ಷಣ ಕೊಡಬೇಕು ಅಂತೆಲ್ಲ ಹೇಳ್ತಾರೆ. ಆದರೆ ಶಾಲೆಗೆ ಹೋಗೋದಕ್ಕೆ ಇಂಟ್ರೆಸ್ಟ್ ಇರುವಂಥ ಮಕ್ಕಳಿಗೆ ಅಲ್ಲಿ ಪ್ರತಿದಿನ ಒಂಥರ ಶಿಕ್ಷಕರ ಆಗ್ತಾ ಇದೆ. ಕಾರಣ, ಸರಿಯಾದ ಬಸ್ ಸೌಲಭ್ಯ ಇಲ್ಲ, ಬಸ್ ಸೌಲಭ್ಯ ಇದ್ರೂ ಕೂಡ ಶಾಲೆ ತನಕ ಕರೆಕ್ಟಾಗಿ ರೀಚ್ ಆಗೋಕ್ಕಾಗ್ತಾ ಇಲ್ಲ. ಇನ್ನು ಕ್ಲಾಸ್ ಆರಂಭ ಆಗುವಂಥ ಟೈಮ್ನಲ್ಲಿ ಒಂದೇ ಬಸ್ ಬಿಟ್ಟಿರೋದು, ಇದೆಲ್ಲ ಸಮಸ್ಯೆಗಳು. ವೆಲ್ಕಮ್ ಬ್ಯಾಕ್. ಬೆಂಗಳೂರಲ್ಲಿ ಬೃಹತ್ ನಕಲಿ ಮಾರ್ಕ್ಸ್ ಕಾರ್ಡ್ ಜಾಲ ಪತ್ತೆಯಾಗಿದೆ. ನಕಲಿ ಅಂಕಪಟ್ಟಿ ಜಾಲವನ್ನು ಸಿಸಿಬಿ ಪೊಲೀಸರು ಭೇದಿಸಿದ್ದಾರೆ. ಪ್ರತಿಷ್ಠಿತ ವಿವಿಗಳ ಹೆಸರಲ್ಲಿ ನಕಲಿ ಮಾರ್ಕ್ಸ್ ಕಾರ್ಡ್ ದಂಧೆಯನ್ನು ನಡೆಸಲಾಗ್ತಾ ಇತ್ತು. ದೇಶದ 29 ವಿವಿಗಳ ಮಾರ್ಕ್ಸ್ ಕಾರ್ಡ್ ನಕಲಿ ಮಾಡಿ ಮಾರಾಟ ಮಾಡ್ತಾ ಇತ್ತು, ದುಡ್ಡು ಕೊಟ್ಟರೆ ಸಿಗ್ತಾ ಇತ್ತು. ಪ್ರಕರಣ ಸಂಬಂಧ 5 ಆರೋಪಿಗಳನ್ನು ಸಿಸಿಬಿ ಅಧಿಕಾರಿಗಳು ಬಂಧಿಸಿದ್ದಾರೆ. ಇನ್ನು ಬಂಧಿತರಿಂದ 1500ಕ್ಕೂ ಅಧಿಕ ನಕಲಿ ಮಾರ್ಕ್ಸ್ ಕಾರ್ಡ್ಗಳನ್ನು ಸೀಸ್ ಮಾಡಿದ್ದಾರೆ. 80 ನಕಲಿ ಸೀಲ್ಗಳು, 30 ಹಾಲೋಗ್ರಾಮ್ ಸ್ಟಿಕ್ಕರ್ಗಳು, 8 ಮೊಬೈಲ್ ಫೋನ್ಗಳನ್ನು ವಶಕ್ಕೆ ಪಡ್ಕೊಂಡಿದ್ದಾರೆ. ಮಹಾಲಕ್ಷ್ಮಿ ಲೇಔಟ್ನ ಮನೆಯೊಂದರಲ್ಲಿ ದಂಧೆ ನಡೆಸ್ತಾ ಇದ್ರಂತೆ. ಸೈಬರ್ ಕ್ರೈಂ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ನೆಟ್ವರ್ಕ್ 18 ಮಿಷನ್ ಸ್ವಚ್ಛತಾ ಅವರ್ ಪಾನಿಯಲ್ಲಿ ಉತ್ತಮ ನೈರ್ಮಲ್ಯಕ್ಕಾಗಿ ಭಾರತವನ್ನು ಸಜ್ಜುಗೊಳಿಸಲು ಟೆಲಿಥಾನ್ ನಡೆಯಿತು.
ರೆಕಿಟ್ ಸಹಯೋಗದೊಂದಿಗೆ 8 ಗಂಟೆಗಳ ಗ್ರ್ಯಾಂಡ್ ಟೆಲಿಥಾನ್ ನಡೆಯಿತು. ಇದರಲ್ಲಿ ಸರ್ಕಾರಿ ಗಣ್ಯರು, ರಾಜಕೀಯ ನಾಯಕರು, ಪ್ರಸಿದ್ಧ ವ್ಯಕ್ತಿಗಳು ಪಾಲ್ಗೊಂಡಿದ್ದರು. ನೈರ್ಮಲ್ಯ ಕುರಿತು ಕೆಲವೊಂದು ಸುದ್ದಿಗಳನ್ನು ನೋಡೋಣ ಬನ್ನಿ. A lot of work to be done on hygiene, right? Because there are three parts typically, or mission pani is an important part. Jab hum wash bolte hain, water, sanitation and hygiene. So under the Jal Jeevan mission, now there will be tap water in every household by 24. That's another huge program which is being delivered on the ground. Sanitation, most of the work has been done by way of open defecation, both urban and rural. But now this needs to be broadened to segregation, solid waste management. Cleanliness will continue to be the focus of the agenda. Now going forward, even if you look at 2047, jo Prime Minister saab ne Amrit Kal ke baare mein jo the vision he's put out, it's important that hygiene gets mainstreamed across the board, hygiene and sanitation. And the work always continues. It never stops. ಇವಿಷ್ಟು ಸದ್ಯದ ನ್ಯೂಸ್ ಅಪ್ಡೇಟ್ಸ್. ನೋಟಾರಿ ನ್ಯೂಸ್ 18 ಕನ್ನಡ ಜಾಲ ನಮ್ಮದು, ಬಲ ನಿಮ್ಮದು.